ಹಾಯ್ ಹಲೋ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ ಮೇಘನಾ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆ ಮದ್ದು ಹೇಳ್ಕೊಡ್ತಾ ಇದ್ದೀನಿ. ಅಂತಂದರೆ ನೆಗಡಿ ಕೆಮ್ಮಲಿಗೆ ಯಾವ ರೀತಿ ಮನೆ ಮದ್ದನ್ನು ತೊಗೊಂಡು ನಾವು ಗುಣಪಡಿಸ್ಕೋಬೋದು ಅಂತ. ತುಂಬಾ ಈಸಿ, ಮನೇಲಿರೋವಂಥ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಬೇಗನೆ ಗುಣ ಆಗುತ್ತೆ. ಇದು 3-4 ಡೇಸಲ್ಲಿ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾನು ಇವಾಗ 2 ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕೆಮ್ಮಲ್ಗೆ ಮತ್ತು ಕೋಲ್ಡ್ಗೆ ಈ ಎರಡೂ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ 3-4 ದಿವಸದಲ್ಲೇ ಒಳ್ಳೆ ರಿಸಲ್ಟ್ ಬರುತ್ತೆ. ಫ್ರೆಂಡ್ಸ್, ಇದನ್ನ ಮತ್ತೆ ನನಗೆ ಹೇಳ್ಕೊಟ್ಟಿದ್ದು. ನಾನು ಇದನ್ನು ನನ್ನ ಮಕ್ಳು ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಯಾವಾಗಲೂ ನಾವು ಒಳ್ಳೆ ರಿಸಲ್ಟ್ ಕೊಡೋದ್ರಿಂದ ನಾನು ಇದನ್ನು ನಿಮಗೆ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನಾವು ಫಸ್ಟು ಕಷಾಯ ಅಂತಂದರೆ ಇದನ್ನೆಲ್ಲ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ಒಂದು 10-12 ತುಳಸಿ ಎಲೆಗಳು ತೊಗೊಂಡಿದ್ದೀನಿ. ನೀಟಾಗಿ ಇದನ್ನು ತೊಳ್ಕೊಬೇಕು ತುಳಸಿ ಎಲೆನ. ಇದರಲ್ಲಿ ಮತ್ತು ಶುಂಠಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮಗೆ ಕೋಲ್ಡು ಬೇಗನೆ ಕಮ್ಮಿ ಆಗುತ್ತೆ. ಮತ್ತು ಒಂದು ವಿಳೆದೆಲೆ ತೊಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ನಾಟಿ ತೊಗೊಂಡ್ರೆ ಒಳ್ಳೆಯದು. ನಾಟಿ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನಾರ್ಮಲ್ ಎಲೆನೂ ತೊಗೋಬೋದು. ಇದರಲ್ಲೂ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅಂತ ನಾಟಿ ಎಲೆ ತೊಗೊಂಡಿದ್ದೀನಿ. ಮತ್ತು ಒಂದು 10 ಕಾಳಾಗೋಷ್ಟು ಕರಿಮೆಣಸು ತೊಗೊಂಡಿದ್ದೀನಿ. 2 ಲವಂಗ, ಒಂದು ಅರ್ಧ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಮತ್ತು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಅರಶಿನ ತೊಗೊಂಡಿದ್ದೀನಿ. ಮೇಯ್ನ್ ಇದಕ್ಕೆ ಅರಶಿನನೇ. ಮತ್ತು ಇಲ್ಲಿ ಕಲ್ಸಕ್ಕರೆ ತೊಗೊಂಡಿದ್ದೀನಿ. ನೋಡಿ, ಒಂದು 1/4 ಇಂಚಷ್ಟು. ನಿಮಗೆ ಈ ಕಲ್ಸಕ್ಕರೆ ಎಲ್ಲ ಗಂಧಿಗೆ ಅಂಗಡಿಯಲ್ಲೂ ಸಿಗುತ್ತೆ. ಇನ್ ಕೇಸ್ ನಿಮಗೆ ಇದು ಕಲ್ಸಕ್ಕರೆ ಸಿಕ್ಕಿಲ್ಲ ಅಂತಂದರೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನೀವು ಹನಿ ಕೂಡ ಯೂಸ್ ಮಾಡ್ಕೋಬೋದು. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ನಾನು ಈ ಗ್ಲಾಸಲ್ಲಿ 1 ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾ ಇದ್ದೀನಿ. ನಮಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಕುದಿಸ್ಕೋಬೇಕು ನಾವು ಇದರಲ್ಲಿ. ನೋಡಿ, 1 ಗ್ಲಾಸ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಈಗ ಜಜ್ಜಿರೋವಂಥ ಶುಂಠಿ ಹಾಕ್ತಾ ಇದ್ದೀನಿ. ನಂತರ ಕರಿಮೆಣಸು, ಲವಂಗ, ತುಳಸಿ ಎಲೆ ಹಾಕ್ತಾ ಇದ್ದೀನಿ. ನಂತರ ಹಾಗೆ ಕಲ್ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಇದು ನಾವು ಕುದಿಸೋದ್ರಿಂದ ನಮಗೆ ಕಲ್ಸಕ್ಕರೆ ಬೇಗನೆ ಮೆಲ್ಟ್ ಆಗುತ್ತೆ. ಇದ್ರ ಜೊತೆಗೇನೆ ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಈ ವಿಳೆದೆಲೆ ಏನಿದೆ ಇದನ್ನು ಸ್ವಲ್ಪ ಈ ಥರ ಕೈಯಲ್ಲೇ ಮುರಿದಾಕೋಬೇಕು. ಇವಾಗ ಇದನ್ನು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಫ್ರೆಂಡ್ಸ್, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ನೋಡಿ ಫ್ರೆಂಡ್ಸ್, ಈಗ 1 ಗ್ಲಾಸ್ ನೀರನ್ನ ಅರ್ಧ ಗ್ಲಾಸ್ ಆಗೋಷ್ಟು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈಗ 1 ಗ್ಲಾಸಲ್ಲಿ ನಾನು ಈ ಥರ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಶಿರಪ್ ರೆಡಿ ಆಗಿದೆ. ನಿಮಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಇದು ತಣ್ಣಗಾಗಕ್ಕೆ ಬಿಡೋಣ. ಅಷ್ಟುವರೆಗೂ ನಾವು ಇನ್ನೊಂದು ರೆಮಿಡಿ ನೋಡ್ಕೊಳ್ಳೋಣ. ನೋಡಿ, ನಾನು ಇವಾಗ ಎಷ್ಟೆಷ್ಟು ತಿಂಗಳಿಗೆ ಎಷ್ಟು ಡೋಸ್ ಕೊಡಬೇಕು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇವಾಗ 6 ತಿಂಗಳು ಮಕ್ಕಳು ಅಂತಂದರೆ ಒಂದು 3-4 ಡ್ರಾಪ್ಸ್ ಅಷ್ಟು ಬೆಳಿಗ್ಗೆ ನಾವು ಟಿಫನ್ ಅಂತಂದರೆ ಏನಾದರೂ ಹೊಟ್ಟೆಗೆ ಕೊಟ್ಟು ಫಸ್ಟು ನಮಗೆ ಇದನ್ನು ಸ್ವಲ್ಪ ವಾಮ್ ಇದ್ದಾಗೆ ನೋಡ್ಕೊಡಿ ಫ್ರೆಂಡ್ಸ್. ಆದಷ್ಟು ಸ್ವಲ್ಪ ತಣ್ಣಗೆ ಇರಲಿ, ಬಿಸಿದು ಮಾತ್ರ ಕೊಡೋಕೆ ಹೋಗಬೇಡಿ. ಸ್ವಲ್ಪ ಲೈಟಾಗಿರಬೇಕು. ಇದು ಕೊಟ್ಟು ಇನ್ನೊಂದು ರೆಮಿಡಿ ತೋರಿಸ್ತೀನಿ. ಅದಾದ ನಂತರನೇ ನೀವು ಚೆನ್ನಾಗಿ ಬ್ರಷ್ ಇಟ್ಟು ಒತ್ತಿಸ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬಿಡ್ಬೇಕು. ಮತ್ತು ನೈಟು ಮಲಗಬೇಕಾದ್ರೆ, ಊಟ ಮಾಡಿ ಮಲಗಬೇಕಾದ್ರೆ ಸೇಮ್ ಇದೇ ಥರ ನೀವು 3-4 ಡೇಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಕೋಲ್ಡು ಕಫ ಏನೇ ಇದ್ರೂ ಕಮ್ಮಿ ಆಗುತ್ತೆ. ದೊಡ್ಡವ್ರಿಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ಅಷ್ಟು ಇಟ್ಕೊಂಡಿದ್ದೀನಲ್ಲ, ಇದನ್ನು ನೀವು 2 ಭಾಗ ಮಾಡ್ಕೊಬೇಕು. 2 ಭಾಗ ಮಾಡಿ ಬೆಳಿಗ್ಗೆ ಮತ್ತು ನೈಟ್ ತೊಗೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಎರಡನೇ ಮೆಥಡ್ ತೋರಿಸ್ಕೊಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಸಳು, ಇದು ನಮ್ಮ ದೇಹ ತುಂಬ ಕೋಲ್ಡ್ ಆಗಿದ್ರೆ ಉಷ್ಣ ಕೊಡೋವಂಥ ಬೆಳ್ಳುಳ್ಳಿ ಇದು. ಮತ್ತು ಕೊಬ್ಬರಿ ಎಣ್ಣೆ, ಇದು ಪಚ್ಚಕರ್ಪೂರ ಆದರೂ ತೊಗೋಬೋದು, ಇಲ್ಲಾಂದರೆ ಈ ಥರದ್ದಾದರೂ ತೊಗೋಬೋದು. ನೋಡಿ, ತೆಂಗಿನ ಎಣ್ಣೆ ತೊಗೊಂಡಿದ್ದೀನಿ. ಇದು ಎಷ್ಟು ಕ್ವಾಂಟಿಟಿ ಅಂತ ಏನಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಬೆಳ್ಳುಳ್ಳಿ ಹೆಸರು ನಾನು ಒಂದು 7-8 ಜಜ್ಜಿಟ್ಕೊಂಡಿದ್ದೀನಿ. ಸಿಪ್ಪೆ ಸಮೇತ ಹಾಕೋಬೇಕು. ಇದು ಒಂದು 3 ಕರ್ಪೂರ ತೊಗೊಂಡಿದ್ದೀನಿ. ಈಗ ಮಾಡೋ ಮೆಥಡ್ ನೋಡ್ಕೊಳ್ಳೋಣ. ನೋಡಿ, ಬಿಸಿ ಮಾಡೋದಕ್ಕೆ ನಿಮ್ಮ ಮನೇಲಿ ಈ ಥರ ಹಳೆ ಬೌಲು ಅಂತಂದು ಸ್ವಲ್ಪ ದಪ್ಪ ತಳ ಇರಬೇಕು. ಈ ಥರ ಬೌಲ್ ತೊಗೊಂಡು ನೀವು ಬಿಸಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಸ್ಟವ್ ಹಚ್ಕೊಂಡು ಈ ಬೌಲ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ತೆಂಗಿನ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಸ್ಟವ್ ಮೇಲೆ ಈ ಥರ ಇಟ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು. ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಎಣ್ಣೆ ಬಿಸಿಯಾಗಿ ಸ್ಟಾರ್ಟ್ ಆಗಿದೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಬಬಲ್ಸ್ ಬರ್ತಾ ಇದೆ. ಈಗ ನಾವು ಈ ಬೆಳ್ಳುಳ್ಳಿ ಹೆಸರನ್ನ ಈ ಥರ ಹಾಕೋಬೇಕು. ಜಸ್ಟ್ 1-2 ನಿಮಿಷ ಈ ಎಣ್ಣೆಯಲ್ಲಿ ಬಿಸಿ ಮಾಡ್ಕೋಬೇಕು. ನೋಡಿ, ಈ ತೆಂಗಿನ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಈ ಥರ ಫ್ಲೇವರು ಈ ಥರ ಬಿಟ್ಕೋಬೇಕು. ನೋಡಿ, ಇವಾಗ ಆಗಿದೆ 2 ನಿಮಿಷ. ಈಗ ಸ್ಟವ್ ಆಫ್ ಮಾಡ್ಕೋಬೇಕು.
ಸ್ಟವ್ ಆನಲ್ಲೇ ಯಾವತ್ತೂ ನೀವು ಕರ್ಪೂರ ಹಾಕೋಕೆ ಹೋಗಬಾರ್ದು ಫ್ರೆಂಡ್ಸ್. ಸ್ಟವ್ ಆಫ್ ಮಾಡಿಕೊಂಡು ಇದು ಮಾಡಬೇಕು, ಯಾಕಂದರೆ ಈ ಬಿಸಿಯಲ್ಲಿ ಸ್ಟವ್ ಹತ್ತೋಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಈ ಕರ್ಪೂರನ ನಾವೇನು ಮಾಡ್ಕೋಬೇಕು ಅಂತಂದರೆ ಈ ಥರ ಪೌಡ್ರ್ ಮಾಡ್ಕೊಬೇಕು. ಈ ಥರ ಕೈಯಲ್ಲೇ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿದ ತಕ್ಷಣವೇ ನಾವು ಈ ಥರ ಹಾಕ್ಕೋಬೇಕು ಕರ್ಪೂರನ ಇದರಲ್ಲಿ. ನೋಡಿ, ಇವಾಗ ಈ ಥರ ಸ್ವಲ್ಪ ಜಸ್ಟ್ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಫ್ರೆಂಡ್ಸ್. ಇವಾಗ ನಾವು ಕೈ ಮುಟ್ಟಿದ್ರೆ ನಮಗೆ ಬಿಸಿ ಅನ್ನಿಸ್ತಾ ಇಲ್ಲ ಅಂತ ವಾಮಲ್ಲಿ ಇರಬೇಕಾದ್ರೇ ನಾವು ಇದನ್ನು ಹಚ್ಕೋಬೇಕು. ತುಂಬ ತಣ್ಣಗಾಗಿ ಹಚ್ಚಿದ್ರು ನಮಗೆ ಇದು ಯೂಸ್ ಆಗೋದಿಲ್ಲ. ಸ್ವಲ್ಪ ಬೆಚ್ಚಗಿರಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನನ್ನ ಚಿಕ್ಕ ಮಗಳಿದ್ದಾಳೆ, ಇವಳಿಗೆ 9 ವರ್ಷ. ಸೊ 9 ವರ್ಷಕ್ಕೆ ನೋಡಿ, ನಾನು ಈ ಗ್ಲಾಸಲ್ಲಿ ಅಂದರೆ ಈ ಸ್ಪೂನಲ್ಲಿ ನಾನು ಒಂದು 3 ಸ್ಪೂನ್ ಆಗೋಷ್ಟು ಈ ಶಿರಾಪ್ನ ಕೊಡ್ತಾ ಇದ್ದೀನಿ. ಆಲ್ರೆಡಿ ಇವಳಿಗೆ ಕೋಲ್ಡ್ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಖಾಲಿ ಮಾಡಿದ್ದಾಳೆ. ನೋಡಿ, ಇವಾಗ ನಾವು ಈ ಥರ ಕೈ ಟಚ್ ಮಾಡಿದ್ರೆ ಸ್ವಲ್ಪ ವಾಮ್ ಆಗಿರಬೇಕು, ತುಂಬ ಬಿಸಿ ಹಾಕಕ್ಕೆ ಹೋಗ್ಬೇಡಿ. ಚಿಕ್ಕವರಿಂದ ದೊಡ್ಡವರೆಗೂ ಇದನ್ನು ಈ ಮೆಥಡ್ ಮಾಡ್ಬೋದು. ನೋಡಿ, ಫಸ್ಟು ಇಲ್ಲಿ ಈ ಗಂಟ್ಲ ಹತ್ರ ಇಲ್ಲಿ ಮತ್ತು ಈ ಫುಲ್ಲು ಈ ಥರ ಜಸ್ಟ್ ಎದೆ ಭಾಗದಲ್ಲಿ ಏನಿದೆ ಈ ಥರ ಫುಲ್ಲು ಈ ಥರ ಹಚ್ಚಬೇಕು. ನೋಡಿ, ಈ ಥರ. ಆಮೇಲೆ ಇಲ್ಲಿ ಸೈಡ್ಸಲ್ಲಿ ಈ ಥರ ಹಚ್ಕೋಬೇಕು. ಸ್ವಲ್ಪ ಇದನ್ನು 1-2 ಸತಿ ಬ್ರೀತ್ ಮಾಡಿಸ್ಬೇಕು ಈ ರೀತಿಯಾಗಿ. ಈ ಸ್ಮೆಲ್ ಏನಿದೆ ಮೂಗೊಳಗಡೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ 2 ಕೈ ಹಸ್ತಕ್ಕೂ ಈ ಥರ ಹಚ್ಚಬೇಕು. ಈ ಥರ ಹಚ್ಚೋ ಕಾರಣ ಏನು ಅಂತಂದರೆ ಕೋಲ್ಡ್ ಬೇಗ ಕಮ್ಮಿ ಆಗುತ್ತೆ, ಬ್ರೀತ್ ಇದ್ದರೆ ನಮಗೆ ಬೇಗ ರಿಲೀಫ್ ಆಗುತ್ತೆ ಅಂತಂದ್ಬಿಟ್ಟು. ನೋಡಿ, ಕೈಗೆ ಕಾಲಿಗೆ ಈ ಥರ ಎಲ್ಲ ಹಚ್ಚಬೇಕು. ನೋಡಿ, 2 ಕಾಲಿಗೂ ಈ ಥರ ಹಚ್ಕೋಬೇಕು ನೀಟಾಗೆ. ಆಮೇಲೆ ಇಲ್ಲಿ ಬೆನ್ನು ಹಿಂಭಾಗದಲ್ಲಿ ಈ ಥರ ಕೂಡ ಹಚ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮನೆ ಮದ್ದು ಮಾಡ್ಕೊಳ್ಳೋದು ಅಂತ ಕೋಲ್ಡಿಗೆ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಏನಿದ್ರು ಕ್ಲಿಯರ್ ಮಾಡ್ತೀನಿ. ಇವತ್ತು ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಇದನ್ನು. ಮತ್ತು ಯಾವ ಥರ ರಿಸಲ್ಟ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಹೊಸ ಈಸಿ ಎಮ್ಮಿ ರೆಸಿಪಿಗಾಗಿ ಮೇಘ್ನಾ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.